ಸರ್ಕಾರದ ಆದೇಶ ಮತ್ತು ನಿಯಮದಂತೆ ರಾಜ್ಯದ ಎಲ್ಲ ಅಂಗನವಾಡಿಗಳು ಇಂದು ಆರಂಭಗೊಂಡಿದೆ. ಕಳೆದ ಒಂದೂವರೆ ವರ್ಷದಿಂದ ಮಕ್ಕಳ ಕಲರವ ಇಲ್ಲದ ಅಂಗನವಾಡಿಗಳು ಇಂದು ತಳಿರು ತೋರಣ ರಂಗವಲ್ಲಿ ದೀಪ ಹಚ್ಚಿ ಮಕ್ಕಳನ್ನು ಸ್ವಾಗತಿಸಿದೆ. ಬ್ರಹ್ಮಾವರ ಕೇಂದ್ರ ವ್ಯಾಪ್ತಿಯಲ್ಲಿ 275 ಅಂಗನವಾಡಿಗಳು ಇದ್ದು ಇಲ್ಲಿನ ಅನೇಕ ಭಾಗಕ್ಕೆ ಅಧಿಕಾರಿ ಕುಮಾರ್ ನಾಯಕ್ ಭೇಟಿ ನೀಡಿದ್ದಾರೆ. ಎಲ್ಲ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಎರಡು ಬಾರಿ ಕೋವ್ಯಾಕ್ಸಿನ್ ತೆಗೆದುಕೊಂಡಿದ್ದು ಶಾಲೆಯನ್ನ ಮತ್ತು ಮಕ್ಕಳು ಕುಳಿತುಕೊಳ್ಳುವ ಬೆಂಚುಗಳನ್ನ ಸಂಪೂರ್ಣ ಸ್ಯಾನಿಟೈಸ್ ಮಾಡಲಾಗಿದೆ. ಕೆಲವು ಶಾಲೆಯಲ್ಲಿ ಪೂರ್ತಿ ಮಕ್ಕಳು ಬರದೆ ಅಲ್ಪ ಸ್ವಲ್ಪ ಹಾಜರಾತಿ ಕಡಿಮೆ ಇದ್ದು ಕೆಲವು ಶಾಲೆಯಲ್ಲಿ ಹಿಂದೆ ಇದ್ದ ಮಕ್ಕಳು ತಮ್ಮ ಗೆಳೆಯ ಗೆಳತಿಯರೊಂದಿಗೆ ನಗುನಗುತ್ತಾ ಇದ್ದರೆ ಹೊಸ ಮಕ್ಕಳು ತಮ್ಮ ಪೋಷಕರೊಂದಿಗೆ ಅಳುತ್ತಾ ಬರುವುದು ಕೂಡ ಕಂಡುಬಂದಿದೆ. ಬಹುತೇಕ ಅಂಗನವಾಡಿ ಕೇಂದ್ರಕ್ಕೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಮಕ್ಕಳ ರಕ್ಷಕರು ಬಂದು ಮಕ್ಕಳೊಂದಿಗೆ ಕೆಲವು ಹೊತ್ತು ಕಳೆದಿದ್ದಾರೆ. ಸರ್ಕಾರ ಆದೇಶದಂತೆ ಅಂಗನವಾಡಿ ಪುನರಾರಂಭಿಸುವ ಬಗ್ಗೆ ಸುತ್ತೋಲೆ ಬಂದಿರುವುದರಿಂದ ನಾವು ಅಂಗನವಾಡಿಯನ್ನು ಪುನರಾರಂಭಿಸುತ್ತಿದ್ದೇವೆ. ಇದರಲ್ಲಿ 3-6 ವರ್ಷದ ಎಲ್ಲ ಮಕ್ಕಳು ನಮ್ಮ ಅಂಗನವಾಡಿಗೆ ಹಾಜರಾಗಿದ್ದು ಅವರ ತಾಯಂದಿರೊಟ್ಟಿಗೆ ಅಂಗನವಾಡಿಗೆ ಬಂದಿರುತ್ತಾರೆ. ಪಂಚಾಯತ್ ವತಿಯಿಂದ ಅಂಗನವಾಡಿಗೆ ಸ್ಯಾನಿಟೈಸರ್ ಅನ್ನು ಮುಂಚಿತವಾಗಿ ಮಾಡಿರಿಸುತ್ತಾರೆ. ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಸದಸ್ಯರು ಎಲ್ಲರೂ ಆಗಮಿಸಿದ್ದು ಅಂಗನವಾಡಿ ಮಕ್ಕಳಿಂದ ಒಳ್ಳೆಯ ಸ್ವೀಟ್ ಎಲ್ಲ ಹಂಚಿರುವುದರಿಂದ ಮಕ್ಕಳಿಗೂ ಖುಷಿಯಾಗಿರುತ್ತದೆ ಮತ್ತು ಮಕ್ಕಳಿಗೂ ತಾಯಂದಿರಿಗೂ ಖುಷಿಯಾಗಿರುತ್ತದೆ. ಹಾಗೆಯೇ ಆರೋಗ್ಯ ಇಲಾಖೆಯಿಂದ ಆಶಾ ಕಾರ್ಯಕರ್ತೆಯವರು ಆಗಮಿಸಿರುತ್ತಾರೆ. ಅಂಗನವಾಡಿ ಸಹಾಯಕಿಗೂ ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ. ಹಾಗೆ ನಮ್ಮ